ಗೀತ ಗೋವಿಂದನ್ ಸಿನಿಮಾ ರಿಲೀಸ್ ಆದ್ಮೇಲೆ ಸಾಕಷ್ಟು ಕಮೆಂಟ್ಗಳು ಬಂದಿತ್ತು, ಎಲ್ಲರೂ ಕೂಡ ನಿಮ್ಗೂ ಬೇಜಾರಾಗೋ ಥರ ಕಮೆಂಟ್ಗಳು ಮಾಡಿದ್ರು. ನೆಕ್ಸ್ಟ್ ವಿಜಯ್ ಅವ್ರ ಜೊತೆ ಸಿನಿಮಾ ಬಂದಾಗಲೇ ಯೋಚನೆ ಮಾಡಿದ್ರ ಓಕೆ ಮಾಡ್ಲಾ, ಏನ್ ಮಾಡ್ಲಿ? ಯಾಕಂದ್ರೆ ಕನ್ನಡದಲ್ಲಿ ತುಂಬಾ ಜನ ಫ್ಯಾನ್ಸ್ ಇದಾರೆ, ಅವ್ರಿಗೆ ಏನಾದ್ರೂ ಹರ್ಟ್ ಆಗುತ್ತೆ ಇವ್ರ ಜೊತೆ ಸಿನಿಮಾ ಮಾಡಿದ್ರೆ, ಆತರ ಏನಾದ್ರು ಯೋಚನೆ ಮಾಡಿದ್ರೆ? ಅಂದ್ರೆ ನನ್ಗೆ ನನ್ನ ಪರ್ಸ್ನಲ್ ಲೈಫು, ನನ್ನ ಫ್ರೆಂಡ್ಸು, ನನ್ನ ಫ್ಯಾಮ್ಲಿನ ನನ್ನ ಪ್ರೊಫೆಷ್ನಲ್ ಲೈಫ್ಗೆ ನಾನು ಕನೆಕ್ಟ್ ಮಾಡೋಕ್ಕೆ ನನಗೆ ಇಷ್ಟ ಇಲ್ಲ. ಅಂದರೆ ಐ ನೋ ಮೈ ಲಿಮಿಟ್ಸ್, ಐ ನೋ ವಾಟ್ ಐ ಆಮ್ ಡೂಯಿಂಗ್ ಆ್ಯಂಡ್ ಐ ನೀಡ್ ಇಟ್ ದಟ್ ವೇ. ಈಗ ಓ ನನ್ನ ಫ್ರೆಂಡು ಒಂದು ಫಿಲ್ಮ್ ಮಾಡ್ತಾ ಇದ್ದಾರೆ ಅಂತ ಅವ್ರಿಗೋಸ್ಕರ ನಾನು ಫಿಲ್ಮ್ ಮಾಡೋಕ್ಕಾಗಲ್ಲ. ಇಟ್ಸ್ ಅ ಕಮಿಟ್ಮೆಂಟ್ ಆಫ್ ಎನ್ ಇಯರ್ ಆ್ಯಂಡ್ ಐ ಕಾಂಟ್ ವೇಸ್ಟ್ ಮೈ 1 year ಬೀಯಿಂಗ್ ಲೈಕ್ ಓ ಹೀ ಈಸ್ ಮೈ ಫ್ರೆಂಡ್, ಅವ್ರು ಕೇಳಿದ್ರು ಅದಕ್ಕೆ ಮಾಡ್ತಾ ಇದ್ದೀನಿ. ಐ ನೀಡ್ ಒಂದು ಸಾಲಿಡ್ ಸ್ಕ್ರಿಪ್ಟ್, ನಂದು ಸಾಲಿಡ್ ಕ್ಯಾರೆಕ್ಟರ್ ಬೇಕು. ಕ್ಯಾರೆಕ್ಟರ್ ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟರೆ ಎಷ್ಟು ಕಷ್ಟ ಬೇಕಾದರೂ ಯುನೋ ಐ ವಿಲ್ ಗೋ ಥ್ರೂ ಇನಫ್ ಟ್ರಬಲ್, ಬಟ್ ಐ ನೀಡ್ ಸಮಥಿಂಗ್ ಸಾಲಿಡ್. ಓಕೆ, ಕನ್ನಡದಲ್ಲಿ ರಶ್ಮಿಕಾ ಅವರು ಸಿನಿಮಾ ಮಾಡ್ದಲೇ ಇರೋದಕ್ಕೆ ಒಂದು ಕಾರಣ ಅವ್ರು ತುಂಬ ಕಾಸ್ಟ್ಲಿ ಅಂತ ಒಂದು ಸುದ್ದಿ. ಅಪ್ಪ ಕಾಸ್ಟ್ಲಿಯಾ? ಥ್ಯಾಂಕ್ ಯು. ಅಪ್ಯಾರೆಂಟ್ಲಿ ಐ ಆಮ್ ವೆರಿ ಕಾಸ್ಟ್ಲಿ. ಅಂದರೆ ಓಕೆ ಸರ್, ಈಗ ನೀವು ಕೆಲಸ ಮಾಡ್ತಾ ಇದ್ದೀರ, ಓಕೆನಾ? ಎಕ್ಸಾಂಪಲ್, ನೀವು ಕೆಲಸ ಮಾಡ್ತಿದ್ರ, ನಿಮ್ ಪ್ರಮೋಷನ್ ಬೇಕಾ ಬೇಡವಾ? ಬೇಕಲ್ವಾ? ನಾನು ಫ್ರೀ ಮಾಡ್ತಾ ಇರ್ಬೇಕಾ? ಅಂದ್ರೆ 4 years ಅಂದ್ರೆ ವೆನ್ ವಾಸ್ 2017 ಅಲ್ಲಿ ಡೆಬ್ಯೂ ಮಾಡ್ದೆ, ಅದಾದ್ಮೇಲೆ ಅಟ್ಲೀಸ್ಟ್ ಒಂದ್ ಸ್ವಲ್ಪ ಗ್ರೋ ಆಗ್ಬೇಕಲ್ಲ. ಕಷ್ಟ ಪಡ್ತೀನಿ ಅನ್ನಲ್ಲ, ನಿದ್ರೆ ಇಲ್ಲದೆ ಊಟ ಇಲ್ಲದೆ ಹತ್ಕೊಂಡು ಈ ಫುಲ್ ಜಿಮ್ ಎಲ್ಲ ಮಾಡಿಕೊಂಡು ಎಲ್ಲ ಮಾಡಿಕೊಂಡು ಸರ್ ಅಟ್ಲೀಸ್ಟ್ ಆ ಬಿಲ್ಸ್ ಎಲ್ಲ ಪೇ ಮಾಡ್ಬೇಕಲ್ಲ. ಇಲ್ಲಪ್ಪ, ಯಾರು ಹೇಳಿದ್ದಾರೆ? ಏ ನಾನು ಪೋಗರು ಮಾಡ್ತಿಲ್ವಾ? ಅವ್ರು ಕೊಡ್ತಿದಾರಲ್ಲ. ಹೌದು, ಫುಲ್ ಇದೇ ಹೇಳ್ತೀನಿ, ಬಿಲ್ಸು ಕೊಡ್ತೀನಿ ನಿಮ್ಗೆ. ನೋಡೋಣ, ನೋಡೋಣ. One film became big hit, you're saying combination is working. One film becomes flop, you'll say the combination it's not working. Yeah. So it's only success of a film that makes the combination beautiful or not. So if this film also works massively, then people will want to see you again probably. But it's, you need to find the right script. Like, yeah. She needs to look that part. I'm doing another film with Mythri. Hero. But in that we need a girl who's 5'9", who looks a particular way. When you write like the physicality of a character, how she's looked. Now in that she can't play. So unless I get a script where why she fit for Lily is because both she and even if we approach Sai Pallavi for instance, because they're all, both of them are lean, they're physically fit. Cricketer, I can't have like a very curvy woman we didn't want. We wanted someone who looks very athletic, very fit, very light on the feet. And she was ready to give the time for training. Not everyone will be ready to give like 4 months just to train for cricket. She cut her hair completely. We wanted this short crop. She was willing to do all this. So, and it's beneficial for my film when someone puts so much effort. Mm-mm. And stuff into it. What? I still don't like you people for making me cut my hair. Dude, you look stunning, man. When you keep quiet, I had such long hair. When you get awards, you give it to me. Hello. I also worked hard. Telugu le maatadtira, telugu chenagi kalthidira, ivrige kannada kalthidira kalsidre eshtu, ayyo swami eshtu try maadidini andre no try brain alla work agala. Now hen maklu okay sudden full quick idivi, nim brain alla work agala. Nodidira kannada cinema nodidira? I think the first film that I watched was Ulid Dwaru. And then you watched Kirik Party. Kirik Party was Rashmika? ಕೇಳಿ ಸರ್, ನಾನು
ಸರ್ ನಮ್ಗೆ ಅಷ್ಟೆಲ್ಲ ಟೈಮ್ ಇದ್ದಿದ್ರೆ ಓಕೆ ಸರ್ ನೋಡಿ ಸರ್ ನನ್ನ ಫಿಲ್ಮ್ ಅಂತ ಸಿ ಡಿ ಕೊಡ್ತೀನಿ ನೋಡು ಅವ್ರು ಹೋಗು ಕನ್ನಡ ಹೋಗು ಸ್ವಲ್ಪ ದೆನ್ ಫ್ಯೂ ಅಬ್ಯೂಸಸ್ ಅಂಡ್ ಹೋಗು ಸಾಕಲ್ಲ ಮ್ಯಾನೇಜ್ ಮಾಡ್ಕೊಳ್ತಾರೆ ಆದ್ರೆ ಅರ್ಥ ಮಾಡ್ಕೊಳ್ತಾರೆ ನಾನು ಮಾತಾಡ್ತಾನೆ ಇರ್ತೀನಿ ಅರ್ಥ ಮಾಡ್ಕೊಳ್ತಾರೆ ಪಕ್ಕ ಈಗಲೇ ಟ್ರೈನಿಂಗ್ ಬಾ ಮೇಡಮ್ ಫೈನಲ್ ಕ್ವೆಶ್ಚನ್ ನಿಮ್ಮ ವೈಯಕ್ತಿಕ ಪ್ರಶ್ನೆ ಏನಂದ್ರೆ ರಕ್ಷಿತ್ ಶೆಟ್ಟಿ ಮತ್ತೆ ರಶ್ಮಿಕಾ ಮಂದಣ್ಣ ಎಲ್ಲೂ ಪಬ್ಲಿಕ್ ಅಲ್ಲಿ ಕಾಣಿಸ್ಕೊಳ್ತಾ ಇಲ್ಲ ಸಾಕಷ್ಟು ಕೆಲವೊಂದು ರೂಮರ್ಗಳು ಬಂತು ಗೀತಗೊಂಡು ಸಿನಿಮಾ ರಿಲೀಸ್ ಆದಾಗ ಸಾಕಷ್ಟು ಕಡೆ ಸುದ್ದಿ ಆಯಿತು ಟಾಲಿವುಡ್ ಅಲ್ಲಾಯ್ತು ಸೌತ್ ಅಲ್ಲಾಯ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಯಾಕೆ ಇದು ಸಂಬಂಧಪಟ್ಟ ನೀವು ಎಲ್ಲೂ ರಿಯಾಕ್ಷನ್ ಕೊಡಲಿಲ್ಲ ರಕ್ಷಿತ್ ಶೆಟ್ಟಿ ರಿಯಾಕ್ಷನ್ ಇರಲಿಲ್ಲ ಸೊ ಆ ನಿಮ್ಮ ನಡುವೆ ಯಾವ ರೀತಿ ಸಂಬಂಧ ಇದೆ ಮತ್ತೆ ಎಲ್ಲೋ ಎಲ್ಲ ಮದುವೆ ಬ್ರೇಕಪ್ ಆಗಿದೆ ಅಂತ ಸುದ್ದಿ ಹರಡಾಡ್ತಿತ್ತು ಡಿಡ್ ಯು ಜಸ್ಟ್ ಸೀ ಹೌ ದೀಸ್ ಫೋನ್ಸ್ ಕೇಮ್ ಔಟ್ ಸಡನ್ಲಿ ಐ ವಾಸ್ ಜಸ್ಟ್ ಲುಕಿಂಗ್ ಅಟ್ ಹಿಮ್ ಅಂಡ್ ಆಲ್ ಬೋತ್ ಆಸ್ ಲೈಕ್ ನೈಸ್ ನೈಸ್ ಸೀ ಐ ಡೋಂಟ್ ಈವನ್ ನೋ ಯುವರ್ ಕ್ವೆಶ್ಚನ್ ಬಟ್ ಐ ಫೀಲ್ ಇಟ್ಸ್ ನೋ ಒನ್ಸ್ ಬಿಸ್ನೆಸ್ Like, I'm giving an answer, I don't even understand the question, but how is it anyone's business? No, it was too long of a question for me to understand as well, but I don't know what the question is. It's a gossip because it's a gossip, right? It's not like any of us have given a fact or if it's not like someone has stood up and been like, this is the case. ಜನರು ಏನ್ ಹೇಳ್ತಾರೆ ಅದು ಹೇಳ್ತಾರೆ ಲೈಕ್ ಅರೆ ನಮ್ ಫ್ಯಾನ್ಸ್ ಮಸ್ತ್ ಮಜಾ ಅಂದ್ರೆ ನಾನು ಯಾವಾಗ್ಲೂ ಪ್ರತಿ ಕ್ಷಣ ಅವ್ರನ್ನ ಮೆಸೇಜ್ ಮಾಡ್ತಾ ಇರ್ತೀನಿ ಟ್ವೀಟ್ ಮಾಡ್ತಾ ಇರ್ತೀನಿ ಲೈಕ್ ಮಾಡ್ತಾ ಇರ್ತೀನಿ ನಮ್ಗೆಲ್ಲ ಫುಲ್ ಅಂಡರ್ಸ್ಟ್ಯಾಂಡಿಂಗ್ ಇದೆ ಅಂದ್ರೆ ಆಟಡು ಲೈಕ್ ರಶ್ಮಿಕಾ ಏನಂದ್ರೆ ಈಗ ಇಡೀ ಟಾಲಿವುಡ್ ಅಲ್ಲಿ ಜಾಸ್ತಿ ಹೀರೋಯಿನ್ಸ್ ಇದೆ ಕನ್ನಡದವರನ್ನೇ ಶ್ರದ್ಧಾ ಇರ್ಬೋದು ನಭಾ ಇರ್ಬೋದು ಹೇಗೆ ಅನ್ಸುತ್ತೆ ನಮ್ ಕನ್ನಡದ ಹುಡುಗಿರು ಫುಲ್ ರೂಲ್ ಮಾಡ್ತಾ ಇದಾರೆ ಯಾಕೆ ಇಲ್ಲೇ ಯಾಕೆ ತಮಿಳಲ್ಲೂ ಇದಾರೆ ಮಲಯಾಳಂ ಇದಾರೆ ವೇರ್ ಫುಲ್ ಟ್ಯಾಲೆಂಟ್ ಯು ರಿಮೆಂಬರ್ ಯು ಸೆಡ್ ದಿಸ್ ಲಾಂಗ್ ಬ್ಯಾಕ್ ಯಾ ಅಬೌಟ್ ಅನುಷ್ಕಾ ಮ್ಯಾಮ್ ಯು ಸೆಡ್ ಒನ್ ಹೋಲ್ ಫೈನಲಿ ಕನ್ನಡದಲ್ಲಿ ಯಾವುದಾದರೂ ಕೇಳಿದಿರಾ ಪೊಗರು ಆದ್ಮೇಲೆ ಪೊಗರು ಆದ್ಮೇಲೆ ಡಿಸ್ಕಷನ್ಸ್ ಅಲ್ಲಿ ಇದೆ ಏನು ರಿವೀಲ್ ಮಾಡಕ್ ಆಗಲ್ಲ ಬಟ್ ಇನ್ನು ನನ್ನ ಕ್ಯಾರೆಕ್ಟರ್ I think Poguru Admela, I've listened to like 3 or 4 of them. They have to go through the manager and there's scripts from Tamil coming in. There's scripts from Telugu coming in and Kannada coming in. So, character next to Kannada cinema maadidre, Poguru Admela, character angirbeko. Athara adre maadidre. Thank you ladies and gentlemen for your time this is horoscope or this is just I need something to fidget while you are asking controversial questions I need to okay